ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನಿವತ್ತು ಮಾಡ್ತಾ ಇರೋದು ಎಲ್ಲರ ಫೇವ್ರೇಟ್ ಕಬಾಬ್ ಫ್ರೆಂಡ್ಸ್. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಈಸಿಯಾಗಿ ನೀವು ಮಾಡ್ಕೊಳ್ಬೋದು. ಇದಕ್ಕೆ ಬೇಕಾಗಿರೋದು ಇಂಗ್ರೀಡಿಯೆಂಟ್ಸು ನೋಡಿ. ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ, ಫೈನಲಿ ಚಾಪ್ ಮಾಡಿಟ್ಕೊಂಡಿದ್ದೀನಿ. 1 ಸ್ಪೂನ್ ಜಿಂಜರ್ ಪೇಸ್ಟ್, 1 ಸ್ಪೂನ್ ಗಾರ್ಲಿಕ್ ಪೇಸ್ಟ್, ಆಮೇಲೆ 1 ಸ್ಪೂನ್ ಚಿಲ್ಲಿ ಪೌಡರ್, ಇದು 2 ಸ್ಪೂನ್ ಕಾರ್ನ್ಫ್ಲೋರ್, ಹಾಫ್ ಲೆಮನ್ ಜ್ಯೂಸು, ಇದು ರೆಡಿಮೇಡ್ ಕಬಾಬ್ ಮಸಾಲ. ಇಷ್ಟಿದ್ರೆ ಸಾಕು ಫ್ರೆಂಡ್ಸ್, ಈಸಿಯಾಗಿ ಆಗುತ್ತೆ. ಸ್ವಲ್ಪ ಪೆಪ್ಪರ್ ಪೌಡರ್, ಸಾಲ್ಟ್ ನೋಡಿ. ಇದಕ್ಕೆ ನಾನು ಮೊಟ್ಟೆ ಎಲ್ಲ ಏನು ಹಾಕೋದಿಲ್ಲ. ಮೊಟ್ಟೆ ಹಾಕಿದರೆ ಒಂಥರ ಸ್ಮೆಲ್ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಮೊಟ್ಟೆ ಎಲ್ಲ ಏನು ಹಾಕೋದಿಲ್ಲ. ಇಷ್ಟೇ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಈಸಿಯಾಗಿ ನಾವು ಮಾಡ್ಕೊಳ್ಬೋದು ನೋಡಿ. ಸಾಲ್ಟು, ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ. ಇವಾಗ 1 ಸ್ಪೂನ್ ಜಿಂಜರ್ ಪೇಸ್ಟ್ ಮತ್ತು 1 ಸ್ಪೂನ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಚಿಲ್ಲಿ ಪೌಡರ್. ವಿತಿನ್ 5 ಮಿನಿಟ್ಸಲ್ಲೇ ನೀವು ರೆಡಿ ಮಾಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್ ನೋಡಿ. 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ರೆಡಿಮೇಡ್ ರೆಡಿಮೇಡ್ ಕಬಾಬ್ ಮಸಾಲ ಹಾಕ್ತಾಯಿದ್ದೀನಿ. ಯಾವುದಾದ್ರು ತೊಗೊಳ್ಳಿ ನೀವು, ಇದೇ ಬ್ರ್ಯಾಂಡ್ ಅದೇ ಬ್ರ್ಯಾಂಡ್ ಅಂತ ಇಲ್ಲ, ನಿಮ್ಮ ಇಷ್ಟ, ಯಾವುದಾದ್ರು ತೊಗೊಳ್ಬೋದು ನೋಡಿ. ಹಾಫ್ KGಗೆ 10 ರುಪೀಸ್ ಪ್ಯಾಕೆಟ್ ಫುಲ್ ಹಾಕಬೇಕು, ಆವಾಗೇ ಟೇಸ್ಟಿ ಆಗುತ್ತೆ ಕಬಾಬು. ಇದು ಫೈನಲಿ ಚಾಪ್ಡ್ ಆಗಿರೋದು ಪುದೀನ ಹಾಕ್ತಾಯಿದ್ದೀನಿ. ಒನ್ಸ್ ನೀವು ಹಾಕಿ ನೋಡಿ ಫ್ರೆಂಡ್ಸ್, ಪುದೀನ ಹಾಕಿದರೆ ತುಂಬ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಈವನ್ ತುಂಬ ಕ್ರಿಸ್ಪಿ ಆಗುತ್ತೆ ಕಬಾಬು. 1 ಫುಲ್ ಲೆಮನ್ ಹಾಕ್ತಾಯಿದ್ದೀನಿ, ಹಾಫ್ ಹಾಕಿದೆ, ಅದು ಹುಳಿ ಬಂದಿಲ್ಲ ಅಂತ ಮತ್ತೆ ಹಾಕಿದ್ದೀನಿ ಫ್ರೆಂಡ್ಸ್ ನೋಡಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ಪೂನಲ್ಲಿ ಸರಿ ಹೋಗಲಿಲ್ಲ ಅಂತ ಹೇಳಿಬಿಟ್ಟು ಕೈಯಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮ್ಯಾರಿನೇಟ್ ಮಾಡಬೇಕು ಮಸಾಲ ಎಲ್ಲ ಕಬಾಬ್ಗೆ, ಚಿಕನ್ ಪೀಸಸ್ಗೆ ಚೆನ್ನಾಗಿ ಇಟ್ಕೊಳ್ಬೇಕು ನೋಡಿ. ಮ್ಯಾರಿನೇಟ್ ಆಗಿದೆ. ಅಟ್ಲೀಸ್ಟ್ 1 ಅವರ್ ನೀವು ಫ್ರಿಜ್ಜಲ್ಲಿ ಇಡಬೇಕು ನೀವು ನೋಡಿ. ಎಣ್ಣೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಎಣ್ಣೆ ಬಿಸಿಯಾಗಿದೆ, ಕಬಾಬ್ ಹಾಕ್ತಾಯಿದ್ದೀನಿ. ಕಬಾಬ್ನ ಯಾವಾಗಲೂ ಹೈ ಫ್ಲೇಮ್ ಮಾಡಿ ಹಾಕಬೇಕು ಫ್ರೆಂಡ್ಸ್ ನೋಡಿ. ಹೈ ಫ್ಲೇಮ್ ಮಾಡಿಬಿಟ್ಟು ಎಲ್ಲ ಕಬಾಬ್ನ ಹಾಕ್ಕೊಳ್ಳಿ. ನಿಮ್ಗೆ ಎಣ್ಣೆ ಎಷ್ಟು ತೊಗೊಂಡಿದ್ದೀರೋ ಅಷ್ಟು ಫುಲ್ ಡಿಪ್ ಆಗೋ ಥರ ಚೆನ್ನಾಗಿ ಚಿಕನ್ ಪೀಸಸ್ನ ಮ್ಯಾರಿನೇಟ್ ಮಾಡಿರೋ ಚಿಕನ್ ಪೀಸಸ್ನ ಹಾಕ್ಕೊಳ್ಳಿ ಎಣ್ಣೆಯಲ್ಲಿ ನೋಡಿ. ಇವಾಗ ಹೈ ಫ್ಲೇಮಲ್ಲೇ ಜಸ್ಟ್ 5 ಮಿನಿಟ್ಸು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಏನೋ ಟಚ್ ಮಾಡಬೇಡಿ, ಏನೋ ಹಾಗೆ ಒಂದ್ಸರಿ ಹಾಕಿರ್ತೀರಲ್ಲ ಹೈ ಫ್ಲೇಮಲ್ಲಿ ಹಾಗೆ ಬಿಟ್ಬಿಡಬೇಕು 5 ಮಿನಿಟ್ಸು. ಅದಾದಮೇಲೆ ಫ್ಲಿಪ್ ಮಾಡಬೇಕು ಫ್ರೆಂಡ್ಸ್, ತಿರುಗಿಸ್ಬೇಕು, ಆಮೇಲೆ ತಿರುಗಿಸ್ಬೇಕು. ಇವಾಗೇ ನೀವು ಸ್ಪೂನಿಂದ ತಿರುಗಿಸ್ಬಿಟ್ರೆ ಎಲ್ಲ ಮಸಾಲ ಎಲ್ಲ ಎಣ್ಣೆಯಲ್ಲಿ ಬಿದ್ದೋಗಿಬಿಡುತ್ತೆ. ಸೊ ಅದಕ್ಕೆ ಹೈ ಫ್ಲೇಮಲ್ಲಿ 5 ಮಿನಿಟ್ಸ್ ಹಾಗೆ ಬಿಟ್ಬಿಡ್ಬೇಕು ಕಬಾಬ್ನ, ಅವಾಗವಾಗ ತಿರುಗಿಸೋಕೆ ಹೋಗಬಾರ್ದು ಎಣ್ಣೆಯಲ್ಲಿ. ಇವಾಗ ಫ್ಲಿಪ್ ಮಾಡಿದ್ದೀನಿ ನೋಡಿ. ಫ್ಲಿಪ್ ಮಾಡಿಬಿಟ್ಟು ಮತ್ತೆ 5 ಮಿನಿಟ್ಸ್ ಹಾಗೆ ಬಿಡಬೇಕು, ಹೈ ಫ್ಲೇಮಲ್ಲೇ ಇರಲಿ ನೋಡಿ. ಇವಾಗ ಸುತ್ತಲೂ ಬ್ರೌನಿಷ್ ಆಗಿದೆ ಅಂತ ಹೇಳಿದಾಗ ಇವಾಗ ನೀವು ಗ್ಯಾಸ್ ಸಿಮ್ ಮಾಡ್ಕೊಳ್ಳಿ. 5 ಮಿನಿಟ್ಸ್ ಗ್ಯಾಸ್ ಸಿಮ್ ಮಾಡಿ ಹಾಗೆ ಬಿಟ್ಬಿಡಿ. ಏನು ಆವಾಗವಾಗ ಫ್ಲಿಪ್ ಮಾಡೋಕ್ಕೆ ಹೋಗಬೇಡಿ, ಅದು ಚೆನ್ನಾಗಿ ಕ್ರಿಸ್ಪಿಯಾಗುತ್ತೆ, ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ನೀವು ಆವಾಗವಾಗ ತಿರುಗಿಸ್ತಾ ಇದ್ದರೆ ಅದು ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಬಿದ್ದೋಗಿಬಿಡುತ್ತೆ. ಚಿಕನಲ್ಲಿ ಮಸಾಲಾನೇ ಇರಲ್ಲ, ಸಪ್ಪೆ ಅನಿಸುತ್ತೆ. ಸೊ ಅದಕ್ಕೆ ಆವಾಗವಾಗ ಫ್ಲಿಪ್ ಮಾಡೋಕ್ಕೆ ಹೋಗಬೇಡಿ, ಎಣ್ಣೆಯಲ್ಲಿ ಹಾಗೆ ಬೇಯಕ್ಕೆ ಬಿಟ್ಬಿಡಿ. ಹೈ ಮಾಡಿ 5 ಮಿನಿಟ್ಸು. ಆಫ್ಟರ್ ದಟ್ 5 ಮಿನಿಟ್ಸ್ ಸಿಮ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಬೇಯಿಸ್ಕೊಳ್ಬೇಕು ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ, ಕ್ರಿಸ್ಪಿಯಾಗಿ ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ. ಆ ಚಿಲ್ಲಿ ಪೌಡರ್ ಹಾಕಿರೋದ್ರಿಂದ ಚೆನ್ನಾಗಿ ಕಲರ್ ಬಂದಿದೆ ಫ್ರೆಂಡ್ಸ್ ನೋಡಿ. ಇವಾಗ ಗಾರ್ನಿಷಿಂಗಿಗೆ ಕರಿ ಲೀವ್ಸ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಕರಿಬೇವನ್ನ. ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡಬೇಕಲ್ವಾ, ಸೊ ಅದಕ್ಕೆ ಈ ಕರಿ ಲೀವ್ಸ್ನ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಅದು ಕರಿ ಲೀವ್ಸ್ ಫ್ಲೇವರ್ ಎಲ್ಲ ಎಣ್ಣೆಯಲ್ಲಿ ಬಂದಿರುತ್ತೆ. ಅದಾದಮೇಲೆ ನೀವು ಕಬಾಬ್ ಫ್ರೈ ಮಾಡಿದರೆ ಆ ಕಬಾಬಲ್ಲೂ ಕರಿಬೇವಿನ ಚೆನ್ನಾಗಿ ಇದು ಟೇಸ್ಟ್ ಬರುತ್ತೆ.
ಅವಾಗ ತುಂಬ ಟೇಸ್ಟಿಯಾಗಿರುತ್ತೆ ಕಬಾಬು. ನೋಡಿ ಮತ್ತೆ ಹಾಕ್ತಾಯಿದ್ದೀನಿ. ಹೈ ಫ್ಲೇಮ್ ಮಾಡಿಬಿಟ್ಟೆ ಹಾಕಬೇಕು ಕಬಾಬ್ನ. ಇವಾಗ ನೋಡಿ ಸೈಡಿಗೆಲ್ಲ ಬ್ರೌನ್ ಆಗಿದೆ. ಸೊ ಇವಾಗ ನೀವು ಅದನ್ನು ಫ್ಲಿಪ್ ಮಾಡಬೇಕು, ತಿರುಗಿಸ್ಬೇಕು. ಹಾಗೆ ಮೆಲ್ಲಕ್ಕೆ ತಿರುಗಿಸ್ಬಿಡಬೇಕು. ಆಮೇಲೆ ಏನು ಟಚ್ ಮಾಡೋಕ್ಕೆ ಹೋಗಬೇಡಿ, ಹಾಗೆ ಬಿಟ್ಬಿಡಿ 5 ಮಿನಿಟ್ಸು. ಅದು ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಎಣ್ಣೆಯಲ್ಲಿ. ಇವಾಗ ನೋಡಿ ಎಣ್ಣೆ ಬಬಲ್ಸ್ ಬರೋದೆಲ್ಲ ಕಡಿಮೆ ಆಗಿದೆ. ಸೊ ಆವಾಗ ಕಬಾಬ್ ರೆಡಿಯಾಗಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಕಬಾಬು. ಇದಕ್ಕೆ ಮೊಟ್ಟೆ ಹಾಕೋದಿರಲಿ ಏನು ಹಾಕಬೇಡಿ ಫ್ರೆಂಡ್ಸ್, ಹೀಗೆ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ನಮ್ಮ ಕಬಾಬ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ನಮ್ಮ ಕಬಾಬ್ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಫ್ರೆಂಡ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್. ಥ್ಯಾಂಕ್ ಯು. ಹೀಗೆ ನನ್ನನ್ನು ಸಪೋರ್ಟ್ ಮಾಡಿ.